ಅಲ್ಲಲ್ಲ ನಾವು ವ್ಯಾಪಾರ ಮಾಡೋದು ಈ ತರ ನಮಗೆ ತೊಂದರೆ ಆಗಿದೆ ಅಷ್ಟೇ ಇದೆ ನೆನ್ನೆ ಒತ್ತುವರಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಹೌದು ಬಂದು ತೆಗೆದಿರೋದ್ರಿಂದ ನಿಮಗೆ ನಷ್ಟ ಆಗಿರುತ್ತೆ ಹೌದು ನಷ್ಟ ಆಗಿದೆ ಒಂದು ದಿನಕ್ಕೆ ನಿಮಗೆ ಎಷ್ಟು ವ್ಯಾಪಾರ ಆಗುತ್ತೆ ಒಂದು ದಿನಕ್ಕೆ ನಮಗೆ ಆಗದು 3000 4000 5000 6000 ಆಗುತ್ತೆ ನಮಗೆ ಇದರ ಇದ್ಬಿಡಿ ನಾವು ಏನು ಮಾಡೋದು ಮಕ್ಕಳ ಮರಿಯು ಸಾಕದೆಂಗೆ ಬಾಡಿಗೆ ಕಟ್ಟದೆಂಗೆ ಇವರಿಗೆಲ್ಲ ಮೇಂಟೇನ್ ಮಾಡೋದೆಂಗೆ ನಾವು ಸಾಲ ತಗೊಂಡ್ರೆ ಅವರು ಕೊಡೋದೆಂಗೆ ಇದೆಲ್ಲ ಯಾರು ಕೊಡ್ತಾರೆ ಇವ ಗವರ್ನಮೆಂಟ್ ಅವರು ಕೊಡಲ್ಲ ಕೇಳಿದ್ರೆ ನಮ್ಮನ್ನ ಆವಾಗ ಆವಾಗ ಬಂದು ಟೆನ್ಷನ್ ಮಾಡ್ತಾರೆ ಯಾರು ಮಾಡ್ತಾರೆ ಯಾಕೆ ಮಾಡ್ತಾರೆ ಕೇಳಿ ಇವತ್ತು ಹಾಕಿಲ್ಲ ಅಂಗಡಿ ನೆನ್ನೆ ಹಾಕಿದ್ರಿ ನೆನ್ನೆನೂ ಹಾಕಿಲ್ಲ ನೆನ್ನೆನೂ ಎತ್ತಿಸ್ಬಿಟ್ರಲ್ಲ ಬಂದು ನೆನ್ನೆ ಹಾಕಿದ್ರಿ ಎತ್ತಿಸ್ಬಿಟ್ರು ಹೌದು ಅರೆ ಇವಾಗ 2 ದಿನದಿಂದ ನಷ್ಟ ಆ 2 ದಿನದಿಂದ ನಷ್ಟ ಹಾ ನೀವು ಏನು ವ್ಯಾಪಾರ ಎಷ್ಟು ವರ್ಷದಿಂದ ಇಲ್ಲಿ ಯಾರು ನಾವು ಬಟ್ಟೆ ವ್ಯಾಪಾರನೇ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು ಒಂದು 20 25 ವರ್ಷದಿಂದ ಮಾಡ್ತಾ ಇದ್ದೀವಿ ನೀವು ಅನುಮತಿ ತಗೊಂಡೆ ಮಾಡ್ತಾ ಇದ್ದೀರಾ ಅಲ್ವಾ ಹೌದು ನಿಮಗೆ ಈಗ ಒತ್ತುವರಿ ಮಾಡ್ಕೊಳ್ಳೋ ಕಾರ್ಯಾಚರಣೆ ಮಾಡ್ರದಿಂದ ಬೇರೆ ಕಡೆ ಎಲ್ಲಾದರೂ ಮಾರ್ಕೆಟ್ ಅಲ್ಲಿ ಜಾಗ ತಕೊಳ್ತೀನಿ ಅಂತ ಹೇಳಿದ್ರಾ ಅಂದ್ರೆ ಕೊಡ್ತೀನಿ ಏನು ಹೇಳಿಲ್ಲ ಬರ್ತಾರೆ ನೋಡ್ತಾರೆ ಹಿಂಗೆ ಹೋಗ್ತಾ ಇರ್ತಾರೆ ಅಷ್ಟೇ ಇದೆ ಅಂದ್ರೆ ನೀವು ಫುಟ್ಪಾತ್ ಅಲ್ಲಿ ಹಾಕೋದು ಅವರಿಗೆ ಗೊತ್ತಿದೆ ಅಲ್ವಾ ತುಂಬಾ ಗೊತ್ತಿದೆ ಮತ್ತೆ ಹಾಕಿ ಹೋಗ್ತೀವಿ ಅದೇ ನೋಡ್ತಾರೆ ಸುಮ್ಮನೆ ಬರ್ತಾರೆ ಹಿಂಗೆ ನೋಡ್ತಾರೆ ಏನೋ ಇಸ್ಕೊಂಡು ಹೋಗ್ತಾ ಇರ್ತಾರೆ ಅಂದ್ರೆ ನಿಮ್ಮತ್ರ ದುಡ್ಡು ಇಸ್ಕೊಳ್ಳೋದು ಅದೆಲ್ಲ ಮಾಡಿದ್ದಾರೆ ಹಾ ಮಾಡಿದ್ದಾರೆ ಯಾರು ಎಲ್ಲ ಬಿಬಿಎಂಪಿ ಇರೋ ಅವರು ಇವರು ಬರ್ತಾರೆ ಮಾಡ್ತಾರೆ ಏನು ಮಾಡೋದು ಇವಾಗ ಅದೇ ಅಂದ್ರೆ ದುಡ್ಡು ಇಸ್ಕೋಬೇಕು ಅನ್ನೋ ರೀಸನ್ ಗೆನೇ ನೀ ಇವಾಗ ಒತ್ತುವರಿ ಮಾಡ್ತಾರೆ ಇವಾಗ ಏನಕ್ಕೆ ನೆನ್ನೆ ಏನು ಅಂತ ಗೊತ್ತಿಲ್ಲ ಅಂದ್ರೆ ಈ ತರ ವೆರಿಫಿಕೇಶನ್ ಆಗಿದೆ ಅಷ್ಟೇ ಅಂದ್ರೆ ಕೋರ್ಟ್ ಆದೇಶ ಅಂತ ಹೇಳ್ತಾ ಇದ್ದಾರೆ ಕೋರ್ಟ್ ಆದೇಶ ಅಂತ ಹೇಳ್ತಾ ಇದ್ದಾರೆ ಹೌದಾ ಕೋರ್ಟ್ ಆದೇಶ ಕೊಟ್ಟಿದೆ ಅದಕ್ಕೆ ನಾನು ಒತ್ತುವರಿ ಕಾರ್ಯಾಚರಣೆ ಮಾಡ್ತೀನಿ ಸರಿ ಅವರು ಆದೇಶ ಕೊಟ್ರೆ ನಾವು ಹೆಂಗಲ್ಲ ಹೆಂಗ್ ಬದುಕಬಹುದು ಅಂತೆ ಅವರು ಹಿಂಗೆ ಇರ್ತಾರೆ ಅವರು ಹಿಂಗ್ ಇರ್ತಾರೆ ಹಿಂದ್ಗಡೆ ಸುಮ್ಗೆ ಹೋಗ್ರಪ್ಪ ಹಾಕೊಳ್ರಪ್ಪ ಅಂತಾರೆ ಆಮೇಲೆ ನೋಡಿ ತಿರ್ಗ ಅವ್ರು ಕಳಿಸ್ತಾರೆ ಯಾರು ಗೊತ್ತು ಹೇಳ್ತಾರೆ ನಾವು ಹೇಳೋದು ಕೇಳಿಸ್ಕೊಂಡಿಲ್ಲ ಹೇಳ್ತಾರೆ ಆ ಥರ ಇವಾಗ ಬರ್ತೀರಾ ನೀವು ಮಾತಾಡ್ತೀರಾ ನಿಮ್ಮತ್ತ ಮಾತಾಡ್ತೀನಿ ಆಮೇಲೆ ಹಿಂದ್ಗಡೆ ಹೋಗ್ಬಿಟ್ಟು ನೀವು ಮಾಡೋದು ಮಾಡ್ರೆ ನಾನು ಮಾಡ್ತೀನಿ ಹಂಗಂದ್ರೆ ಏನು ಮಾಡೋದು ಹೇಳಿ ಆ ಥರ ಎಲ್ಲ ಇದೆ ಇಲ್ಲಿ ಯಾರೂ ಬದುಕೋಕ್ಕೂ ಇಲ್ಲ ಏನ್ ಮಾಡೋದ್ ಹೇಳಿ ಹಾಕಕ್ ಬಿಡ್ತಾ ಇಲ್ವಲ್ಲ ಅಂಗಡಿ ಹಾಕಿದ್ರೆ ಅವಲ ಬಂದು ಎಲ್ಲ ಎತ್ಕೊಂಡು ಹೋಗ್ತಾ ಇರ್ತಾರೆ ಆಮೇಲೆ ನಾವು ಎಲ್ಲಿಂದ ಸಾಲ ಕಟ್ಟೋದು ನಮ್ಮ ಹೆಸರು ಶಂಕರ್ ಅಂತ ಹ್ಮ್ ಆಗ ನೀವು ಉತ್ತರ ನಮ್ಮ ಹತ್ರ ಕೊಡಲೇಬೇಕಾದಂಥ ಅನಿವಾರ್ಯತೆಯನ್ನು ನೀವೇ ಸೃಷ್ಟಿ ಮಾಡ್ಕೋತೀರಿ ಇವತ್ತು ನಾವು ಮಳೆಯಲ್ಲಿದ್ದೀವಿ ಮೊನ್ನೆ ಮಳೆ ಬಂದಿದೆ ನಿನ್ನೆ ಮಳೆ ಬಂದಿದೆ ಯಾವುದೇ ಕಾರಣ ಹೋರಾಟ ವಿಡ್ರಾ ಮಾಡ್ಕೊಳ್ಳಲ್ಲ ನಾವು ಅದು ಎಷ್ಟೇ ಕಷ್ಟ ಆಗಲಿ ನಮ್ಮ ಹುಡುಗಿಯರು ಕೂಡ ಅದೇ ರೀತಿಯ ಚಾಲೆಂಜಿಂಗ್ನಲ್ಲೇ ಬಂದಿದ್ದಾರೆ ಯಾವುದೇ ಕಾರಣಕ್ಕೆ ಆದೇಶ ನಮ್ಮ ಕೈಗೆ ಬರುವವರೆಗೂ ನಾವು ಹೋರಾಟವನ್ನು ವಾಪಸ್ ತಗೊಳ್ಳಲ್ಲ ಅದು ಎಂಥ ಸಂದರ್ಭನೂ ಇರಲಿ 16ನೇ ತಾರೀಕಿಗೆ ನಾವು ಫ್ರೀಡಮ್ ಪಾರ್ಕಲ್ಲಿ ಕೂತ್ಕೊಳ್ಳಲ್ಲ ಇವತ್ತು ನೀವು ಮಾಧ್ಯಮದ ಮುಖಾಂತರ ನಾವು ನಿಮಗೆ ಹೇಳಲಿಕ್ಕಿರುವಂಥದ್ದು ಏನು ಅಂತಂದರೆ ಫ್ರೀಡಮ್ ಪಾರ್ಕ್ನಲ್ಲಿ 10 ದಿವಸನೂ 12 ದಿವಸನೂ ಕೂತು ನಮಗೆ ಸಾಕಾಗಿರುತ್ತೆ ನಾವು ವಿಧಾನಸೌಧದ ಕಡೆಗೆ ನಮ್ಮ ನಡೆ ಇರ್ತದೆ ಆಗ ನೀವು ರೆಡಿ ಆಗಬೇಕು ಪೊಲೀಸರನ್ನು ಕಳಿಸ್ತಿರೋ ಅಥವಾ ಇನ್ಯಾವುದೋ ಕಳಿಸ್ತಿರೋ ಏನಾದರೂ ಮಾಡಿ ನಾವು ಯಾವುದಕ್ಕೂ ಕೂಡ ಬಗ್ಗಲ್ಲ ಅನ್ನುವಂಥ ರೀತಿಯಲ್ಲಿ ಹೇಳಲಿಕ್ಕಿರುವಂಥದ್ದು ನೀವು ವಿಚಾರ ಮಾಡಿ ನಮ್ಮ ಜೊತೆಯಲ್ಲಿ ಮಾತುಕತೆ ನಡೆಸಿ ಬಗೆಹರಿಸಿದರೆ ಒಳ್ಳೆಯದು 10ನೇ ತಾರೀಕಿನ ಒಳಗಡೆ ನಮಗೆ ರಿಸಲ್ಟ್ ಬೇಕು ಇಲ್ಲ ಅಂತಂದರೆ 16ಕ್ಕೆ ಕರ್ನಾಟಕ ರಾಜ್ಯದ ಏನು ಶಾಲೆಯಲ್ಲಿ 55,80,000 ಮಕ್ಕಳಿಗೆ ನಾವು ಊಟ ಕೊಡ್ತಾ ಇದ್ದೀವಿ 100% ನಿಲ್ಲಿಸ್ತೀವಿ ಅದು ನೀವು ಏನು ಮಾಡ್ಕೊಳ್ಳಿಕ್ಕಾಗತ್ತೋ ನೀವು ಮಾಡ್ಕೊಳ್ಬಹುದು ನಾವು ಕೂಡ ನಮ್ಮ ಚಾಲೆಂಜನ್ನು ಜಾರಿ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕಿಲ್ಲದು ಮಾಲಿನಿ ಮೇಸ್ತಾರ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೇಳಿದ್ರಲ್ಲ ಅಂದ್ರೆ ಬಿಸಿಯೂಟ ಕಾರ್ಯಕರ್ತರ ಒಂದು ಪ್ರತಿಭಟನೆ ತೀವ್ರಗೊಳ್ತಾ ಇದೆ ಅಂತ ಹೇಳ್ಬೋದು ಅಂದ್ರೆ ಸರ್ಕಾರ ಇವರ ಒಂದು ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಇದೆಯಾ ಅಥವಾ ಸರ್ಕಾರ ಏನಾದ್ರೂ ಮಲತಾಯಿ ಧೋರಣೆಯನ್ನ ತೋರ್ತಾ ಇದೆಯಾ ಅನ್ನೋದು ಕೂಡ ಇಲ್ಲೆಲ್ಲ ಒಂದ್ ಕಡೆ ಪ್ರಶ್ನೆಯಾಗಿ ಮೂಡುತ್ತೆ ಯಾಕಂದ್ರೆ ಪ್ರತಿ ಸಭೆಗಳಲ್ಲೂ ಕೂಡ DCM DKC ಶಿವಕುಮಾರ್ ಅವರಾಗಿರ್ಬೋದು CM ಸಿದ್ದರಾಮಯ್ಯ ಅವರಾಗಿರ್ಬೋದು ಎಲ್ಲಾ ಹೆಣ್ಮಕ್ಳು ಕೂಡ ನನ್ನ ಅಕ್ಕ ತಂಗಿಯರು ಅಂತ ಹೇಳ್ತಾರೆ ಆದ್ರೆ ಇವತ್ತೊಂದಿನ ಈ ಒಂದು ಫ್ರೀಡಮ್ ಪಾರ್ಕ್ ಅಲ್ಲಿ ಇಷ್ಟು ಜನ ಹೆಣ್ಮಕ್ಳು ಇವಾಗ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇರೋದು ಹಾಗಿದ್ರೆ ಈ ಸರ್ಕಾರದ ಕಣ್ಣಿಗೆ ಬೀಳ್ತಾ ಇಲ್ವಾ ಹಾಗಿದ್ರೆ ಇದೆಲ್ಲ ಬಿಲ್ಡಪ್ ಇನ್ ಮಾತಾ ಅನ್ನೋದು ಕೂಡ ಇಲ್ಲಿ ಅನೇಕ ಮಹಿಳೆಯರು ಅವರ ಒಂದು ಪ್ರಶ್ನೆಯಾಗೂ ಕೂಡ ಹುಟ್ಕೋತಾ ಇದೆ ಅಂತ ಹೇಳ್ಬೋದು ನಾನು ಇಲ್ಲಿರುವಂತ ಇನ್ನೊಬ್ಬರು ಕಾರ್ಯಕರ್ತೆಯನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ ಆಂಟಿ ಇವಾಗ ನೀವು ಇಷ್ಟು ದಿನದಿಂದ ಪ್ರತಿಭಟನೆ ಮಾಡ್ತಿದ್ದೀರಾ ಮನೆ ಮಠ ಎಲ್ಲ ಬಿಟ್ಟು ಇಲ್ಲಿಗೆ ಬಂದಿದ್ದೀರಾ ಆದರೂ ಕೂಡ ಸರ್ಕಾರ ಯಾವುದೇ ಥರ ಗಮನ ಹರಿಸಿಲ್ಲ ಎಲ್ಲೋ ಒಂದ್ ಕಡೆ ಮಾತ್ರ ಅಕ್ಕ ತಂಗಿಯರು ಅನ್ನೋ ಮಾತುಗಳು ಮಾತ್ರ ಕೇಳಿ ಬರ್ತಾ ಇದೆ ಏನು ಹೇಳ್ತೀರಾ ಅದ್ರ ಬಗ್ಗೆ ಅವ್ರ ಮಾತಿಗಷ್ಟೇ ನಾವು ಅವ್ರಿಗೆ ಅಕ್ಕ ತಂಗಿಯರಾಗಿ ತೋರ್ತಾ ಇದ್ದೀವಿ ನಾವು ಉಡುಪಿ ಜಿಲ್ಲೆಯಿಂದ ನಮಗೆ ಕೆಲವರಿಗೆ ಸಂಬಳ ಆಗಿದೆ ಕೆಲವರಿಗೆ ಇನ್ನೂ ಕೂಡ ಸಂಬಳ ಆಗಲಿಲ್ಲ ಆದರೂ ಕೂಡ ನಮ್ಮ ಮಕ್ಕಳು ಮರಿ ನಮ್ಮ ಸಂಸಾರನ ಹೊರಗಿಟ್ಟು ನಾವು ಅವರ ಇದಕ್ಕೆ ನಮ್ಮ ಇದೆ ಸಂಸಾರಕ್ಕೋಸ್ಕರ ನಾವು ಹೊಟ್ಟೆಪಾಡಿಗೋಸ್ಕರ ಬಂದಿದ್ದೀವಿ ಆಗಿನ ಮುಖ್ಯಮಂತ್ರಿ SM ಕೃಷ್ಣರವರು ನಮಗೆ ಒಳಗಿರೋ ಹೆಣ್ಮಕ್ಳನ್ನ ಒಂದು ಇದು
ಕೆಲಸ ಮಾಡೋ ಕೈಗೆ ಕೂಲಿ ಮಾಡೋ ಕೈ ಕೆಲಸ ಕೊಡಿ ಅಂತ ಕೊಟ್ಟಿದ್ರು ಇವತ್ತಿನ ಮುಖ್ಯಮಂತ್ರಿಗಳು ಅದನ್ನ ನಮ್ಮನ್ನ ಬೀದಿಗೆ ತಂದು ಈ ಮಳೆಯಲ್ಲಿ ಗಾಳಿ ಚಳಿಯಲ್ಲಿ ನಮ್ಮನ್ನ ನಿಲ್ಲಿಸ್ಕೊಂಡು ಚಂದ ನೋಡ್ತಾ ಇದ್ದಾರೆ ಇದವರಿಗೆ ಇವತ್ತು ಒಂದು ಅದು ಯಾವ ರೀತಿಯಾಗಿ ಕಾಣ್ತಾ ಇದೆಯೋ ನಮಗೆ ಗೊತ್ತಿಲ್ಲ ಆದ್ರೆ ಇಷ್ಟು ಜನ ನಮ್ಮ ಸಂಸಾರ ಎಲ್ಲದನ್ನ ಬಿಟ್ಟು ಅಷ್ಟು ದೂರದಿಂದ ಬಂದದಕ್ಕೆ ಒಂದು ಅನುಕಂಪಕ್ಕೋಸ್ಕರನಾದರೂ ಅವರೊಂದು ಈ ಸ್ಥಳಕ್ಕೆ ಇನ್ನು ಭೇಟಿ ನೀಡಿಲ್ಲ ನೀಡಿದರೆ ಮೇಡಂ ಈಗಾಗಲೇ ಹೇಳಿದಾಗೆ ನಾವು ಇನ್ನು ಯಾವುದು ಅಲ್ಲಿ ಇಲ್ಲಿ ಪಾರ್ಕ್ ಅಲ್ಲಿ ಇದು ಮಾಡೋದಿಲ್ಲ ನಾವು ವಿಧಾನಸಭೆಗೆ ಮುತ್ತಿವೆಗೆ ಹಾಕ್ತೀವಿ ನಾವು ಗ್ಯಾರಂಟಿ ಮುತ್ತಿಗೆ ಹಾಕ್ತೀವಿ ಅದಕ್ಕೆ ಉತ್ತರನ ನಾವು 16ನೇ ತಾರೀಕು ನಂತರ ಕೊಡ್ತೀವಿ ಅಲ್ಲಿವರೆಗೆ ಅವರು ಸುಧಾರಿಸ್ಕೊಂಡಿದ್ರೆ ಸರಿ ಕೇಳಿದ್ರಲ್ಲ ಅಂದ್ರೆ ಸರ್ಕಾರಕ್ಕೆ 16ನೇ ತಾರೀಕು ಗಡುವು ಕೊಟ್ಟಿದ್ದಾರೆ ಅಂದ್ರೆ 16ನೇ ತಾರೀಕಿಗೆ ಒಂದು ಡೆಡ್ಲೈನ್ ಅನ್ನು ಕೊಟ್ಟಿದ್ದಾರೆ 16ನೇ ತಾರೀಕು ಒಳಗಡೆ ಏನಾದರೂ ಎಚ್ಚೆತ್ತುಕೊಳ್ಳಲಿಲ್ಲ ಅಂದ್ರೆ ನಮ್ಮ ಹೋರಾಟ ತೀವ್ರವಾಗಿರುತ್ತೆ ಅಂತ ಒಂದು ಬಿಸಿಯೂಟ ಕಾರ್ಯಕರ್ತೆಯವರು ಈ ಒಂದು ಹೋರಾಟದ ಮುಖಾಂತರ ತಿಳಿಸ್ತಾ ಇದ್ದಾರೆ ಇನ್ನಾದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ಇವರ ಅಂದ್ರೆ ಎಲ್ಲಾ ಹೆಣ್ಣುಮಕ್ಕಳು ನನ್ನ ಅಕ್ಕ ತಂಗಿಯರು ಅಂತ ಏನು ಮಾತಿಗಷ್ಟೇ ಹೇಳ್ತಾ ಇದೆ ಈ ಸರ್ಕಾರ ಬರಿ ಮಾತಿಗಷ್ಟೇ ಸೀಮಿತ ಅಲ್ದೇನೆ ಸೋ ಈ ಒಂದು ಜಾಗಕ್ಕೆ ಭೇಟಿ ಕೊಟ್ಟು ಇವರ ಒಂದು ಬೇಡಿಕೆಗಳನ್ನು ಈಡೇರಿಸಲಿ ಅನ್ನೋದೇ ನಮ್ಮ ಆಶಯ ಕೂಡ ಕ್ಯಾಮೆರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಹೈ ಸ್ಪೀಡ್ ನ್ಯೂಸ್ ಪಲ್ಲವಿ ಬೆಂಗಳೂರು